ಇನ್ನು ಕಡೆಯ ಕ್ಷೇತ್ರ ಮಧುಗಿರಿ ವಿಧಾನಸಭಾ ಕ್ಷೇತ್ರ ಮಧುಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಚಿತ್ರದುರ್ಗ ಯುವ ಮೋರ್ಚಾ ಮಾಜಿ ಜಿಲ್ಲಾಧ್ಯಕ್ಷ ಹನುಮಂತೇಗೌಡರು ಇಲ್ಲಿ ಬಿಜೆಪಿಯಿಂದ ಕೆಎನ್ ರಾಜಣ್ಣ ಕಾಂಗ್ರೆಸ್ ಇಂದ ಜೆಡಿಎಸ್ ಇಂದ ವೀರಭದ್ರಯ್ಯ ಎಲ್ ಸಿ ನಾಗರಾಜ್ ಹೆಸರು ಇನ್ನು ರಿಸೈನ್ ಮಾಡಿಲ್ಲ ಎಂಗ್ ಕೊಡೋದು ಅಂತ ಇವರು ರಾಜಕೀಯ ನಿವೃತ್ತಿ ಮತ್ತೆ ಒಪ್ಕಂಡೆ ಘೋಷಣೆ ಇವೆಲ್ಲ ಆಗಿದೆ ಜೆಡಿಎಸ್ ಗೊಂದಲ ಕ್ಲಿಯರ್ ಆಗಿದೆ ರಾಜಣ್ಣ ಅವರಿಗೆ ಆಗತ್ತೆ ಅನ್ನೋದಿತ್ತು ರಾಜಣ್ಣವ್ರು ವರ್ಕೌಟ್ ಆಗುತ್ತೆ ಅದ್ರಿಂದ ರಾಜಣ್ಣವ್ರನ್ನ ಸೋಲ್ಸಲೇಬೇಕು ಅಂತ ಒಂದು ವರ್ಗ ದೊಡ್ಡ ಪ್ರಮಾಣದಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀನಿ ರಾಜಣ್ಣಂದ ಏನು ಅಂದ್ರೆ ಸೇಮ್ ಕೆಲ್ಸಗಾರ ಆದ್ರೆ ಬಾಯ್ ಸರಿ ಇಲ್ಲ ಕೆಲಸಗಾರ ರಾಜಣ್ಣ ಆದ್ರೆ ಬಾಯ್ ಸರಿ ಇಲ್ಲ ಇಲ್ಲೇನು ಅಂತಂದ್ರೆ ಇಲ್ಲಿಗೂ ಕೂಡ ಇಂಪ್ಯಾಕ್ಟ್ ಆಗೋದು ಶಿರಾ ಟಿಕೆಟ್ ಶಿರಾದಲ್ಲಿ ಜಯಚಂದ್ರ ಅವ್ರಿಗೆ ಟಿಕೆಟ್ ಕೊಟ್ರೆ ಗೋಲ್ರೆಲ್ಲ ಇಲ್ಲಿ ಉಲ್ಟಾ ಹೊಡಿತಾರೆ ಗೆ ಗೋಲ್ರು ಜೆಡಿಎಸ್ ಕೋಟ್ ಆಗ್ತಾರೆ ಇಲ್ಲಿ ಸಾಸ್ತು ಸತೀಶ್ ಗೆ ಶಿರಾದಲ್ಲಿ ಟಿಕೆಟ್ ಕೊಟ್ರೆ ಗೋಲ್ರು ಇಲ್ಲಿ ಕಾಂಗ್ರೆಸ್ ಕೋಟ್ ಈ ಒಂದಷ್ಟು ಕೊಟ್ಟಾಗ್ತಾರೆ ಲೆಕ್ಕಾಚಾರಗಳಿದೆ ಇಲ್ಲಿ ಇಲ್ಲಿ ಶಿರಾ ರಾಜಕಾರಣ ಮಧುಗಿರಿ ಮೇಲೆ ಇಂಪ್ಯಾಕ್ಟ್ ಇಂಪ್ಯಾಕ್ಟ್ ಆಗುತ್ತೆ ಆಟ ಪರಮೇಶ್ವರ್ ಹಳೆ ಕ್ಷೇತ್ರ ಇಲ್ಲಿ ಕಳೆದ ಬಾರಿ ಇವರು ಅವ್ರ ಎಳ್ಕೊಂಡಿದ್ರು ಅವ್ರು ಇವ್ರ್ ಕಾಲಕೊಂಡು ಎಲ್ರೂ ಮುಳಗ್ ಹೋಗಿದ್ರಿ ನೋಡಿ ಹೆಂಗಿದೆ ಪರಮೇಶ್ವರ್ ಕಳೆದ ಬಾರಿ ಚುನಾವಣೆ ಗೆದ್ರಿ ಇಲ್ಲಿಗೆ ರಾಜಣ್ಣ ಸೋತ್ರ ಜಯಚಂದ್ರ ಸೋತು ಚುನಾವಣೆ ಹೆಂಗೆ ಅವರು ಇದಾಯ್ತು ಅವ್ರಿಬ್ರದ್ದು ಪರಮೇಶ್ವರ್ ಗೆತ್ಕೊಂಡಿದ್ರು ಇಲ್ಲ ಅವ್ರವ್ರ ಅವರು ಚುನಾವಣೆ ಮಾಡೋದ್ರಾಗತ್ತೆ ಅಕ್ಕಪ್ಪ ಬಟ್ ಶಿರಾ ಟಿಕೆಟ್ ಮೇಲೆ ಕಾಂಗ್ರೆಸ್ ಟಿಕೆಟ್ ಮೇಲೆ ಮಧುಗಿರಿ ರಾಜಕಾರಣ ನಿರ್ಧಾರ ಆಗತ್ತೆ ಯಾಕಂದ್ರೆ ಇಲ್ಲೂ ಕೂಡ ಒಂದು ಹಿಂದಾದಲ್ಲಿ ಗೊಲ್ರು ಇಲ್ಲಿದೆ ವೀರಭದ್ರಯ್ಯ ಅಂದ್ರೆ ಕಾಂಗ್ರೆಸ್ ಒಂದಷ್ಟು ಇನ್ನು ಮೇಲಿನ ಆಕ್ರೋಶ ಹಂಗೆ ಇದ್ದಂಗೆ ಕಾಣ್ತಾ ಇದೆ ಜೆ ಡಿ ಎಸ್ ಅವ್ರ ಹದಿನೇ ಹೇಳ್ತವ್ರೆ ಏ ಆತನ ಬಾಯ್ ಸರಿ ಇಲ್ಲ ಅಂತ ಏನೇನೋ ಮಾತಾಡ್ತಾನೆ ಸರಿ ಇಲ್ಲ ಅಂತ ಬಟ್ ಇನ್ನು ರಾಜಣ್ಣ ದೊಡ್ಡ ಮಟ್ಟಕ್ಕೆ ಫೋರ್ಸ್ ಇನ್ನು ಅಖಾಡೆ ಕೇಳಿದಿಲ್ಲ ಮಗ ರಾಜೇಂದ್ರ ಕೂಡ ಎಂ ಎಲ್ ಸಿ ಅವ್ರ ಒಳೊಳಗೆ ಏನ್ ಮಾಡ್ಬೇಕು ಮಾಡ್ತಾರೆ ಬಟ್ ಡಿ ಸಿ ಸಿ ಬ್ಯಾಂಕ್ ಅವರೆಲ್ಲ ಇವ್ರು ಕೈಲಿತ್ತಲ್ಲ ಈ ಸಾಲದ ರಾಜಕಾರಣ ಜಾಸ್ತಿ ನಡೆಯಲ್ಲ ಸಾಲ ಮನ ಮಾಡಿದ್ಯಾರು ಕುಮಾರಸ್ವಾಮಿ ಕುಮಾರಸ್ವಾಮಿ ಹೌದು ಸಾಲ ಕೊಟ್ಟಿರೋದು ರಾಜಣ್ಣ ಡಿ ಸಿ ಬ್ಯಾಂಕ್ ಇರ್ಬೋದು ಬಟ್ ಮನ್ನ ಎಲ್ಲ ಮಾಡೋದಿಲ್ಲ ಕುಮಾರಸ್ವಾಮಿ ಜೆ ಡಿ ಎಸ್ ಸೊ ಹಾಗಾಗಿ ಅದನ್ನ ಜೆ ತುಂಬಾ ಚೆನ್ನಾಗಿ ಕ್ಲೈಮ್ ಮಾಡ್ತಾರೆ ಜೆಡಿಎಸ್ ಡಿ ಎಸ್ ಕಾರ್ಯಕರ್ತರಿಗೆ ಬಾಯ್ ಕೊಡಕ್ಕಾಗಲ್ಲ ಜೆಡಿಎಸ್ ಅಂದ್ರೆ ಕತ್ಕಡರು ನಾನ್ ಜೆಡಿಎಸ್ ಅಂತಾರೆ ಜೆಡಿಎಸ್ ಜೆಡಿಎಸ್ ನ ಶಕ್ತಿ ವೀರಭದ್ರಯ್ಯ ಗಂಟ್ಕೊಂಡು ದಿಳುಗೊಂಡು ಉಲ್ಟಾ ಪಲ್ಟಾ ಮಾತಾಡಬಹುದು ವೀರಭದ್ರಯ್ಯಗೆ ಕಾರ್ಯಕರ್ತರ ಶಕ್ತಿ ಅಂಡ್ ಎಲ್ ಸಿ ನಾಗರಾಜು ಬ್ಯಾಕ್ ಎಂಡಲ್ ಅಲ್ಲಿ ಮತ್ತೆ ರಾಜಣ್ಣ ಮಾಡಲ್ಲ ಇಂತ ಕಡೆ ಹನುಮಂತ ಗೌಡ ಅವ್ರಿಗೆ ಸಪೋರ್ಟ್ ಮಾಡಿರೋಸ್ ಬಟ್ ಅಗೇನ್ ರಾಜಣನ್ ಸೋಲ್ಸಕ್ಕೆ ಎಲ್ ಸಿ ನಾಗರಾಜ್ ವೀರಭದ್ರಂಗ್ ಸಪೋರ್ಟ್ ಮಾಡಬಹುದು ಒಟ್ಟಾರ ಜೆಡಿಎಸ್ ನಮ್ಮ ಕರ್ನಾಟಕ ಟಿವಿ ಜನವರಿ ಸರ್ವೆಯಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡಿದೆ ಒಟ್ಟಾರ ಜನವರಿಯ ಕರ್ನಾಟಕ ಟಿವಿ ಮೆಗಾ ಸರ್ವೆಯಲ್ಲಿ ಚಿಕ್ನಾಯ್ನಳ್ಳಿ ಕುಣಿಗಲ್ ತುಮಕೂರು ಗ್ರಾಮೀಣ ಕೊರಟಗೆರೆ ಶಿರಾ ಪಾವಗಡ ಮಧುಗಿರಿ ಏಳು ಕ್ಷೇತ್ರದಲ್ಲಿ ಜೆ ಡಿ ಎಸ್ ಮುನ್ನಡೆಯನ್ನು ಕಾಯ್ದುಕೊಂಡಿದ್ರೆ ಜನವರಿ ಜೆ ಬಿಜೆಪಿ ತುರುವೇಕೆರೆ ತುಮಕೂರು ನಗರ ತುಮಕೂರು ನಗರ ಹಾಗೆ ತಿಪ್ಟೂರು ಮೂರು ಕಡೆ ಬಿಜೆಪಿ ಮುನ್ನಡೆಯನ್ನು ಕಾಯ್ದುಕೊಂಡಿದೆ ಅಂಡ್ ಕಾಂಗ್ರೆಸ್ ಒಂದು ಕ್ಷೇತ್ರ ಗುಬ್ಬಿಯಲ್ಲಿ ಮಾತ್ರ ಮುನ್ನಡೆಯನ್ನು ಕಾಯ್ದುಕೊಂಡಿದೆ ಒಟ್ಟಾರೆ ಹನ್ನೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಏಳು ಜೆ ಡಿ ಎಸ್ ಒಂದು ಕಾಂಗ್ರೆಸ್ ಮೂರು ಬಿಜೆಪಿ ಜನವರಿ ತಿಂಗಳ ಕರ್ನಾಟಕ ಟಿವಿ ಟ್ರೆಂಡ್ ನಲ್ಲಿ ಮುನ್ನಡೆಯನ್ನು ಕಾಯ್ದು ಕಾಯ್ದುಕೊಂಡಿದೆ ಇಲ್ಲ ಜಾಸ್ತಿ ಜೆ ಡಿ ಎಸ್ ಜಾಸ್ತಿ ಆಯ್ತು ಬಿಜೆಪಿ ಓಕೆ ಹಂಗೆ ಇದೆ ಕಾಂಗ್ರೆಸ್ ತುಮಕೂರಲ್ಲೇ ಸ್ವಲ್ಪ ಏನು ಪರಮೇಶ್ವರ್ ಸೇರಿದಂತೆ ಕೆಲವೊಂದಿಷ್ಟು ಸಂಖ್ಯೆಯನ್ನ ಕಡಿಮೆ ಕಳ್ಕೊಳ್ತಾ ಇದೆ ಅನ್ನೋ ತರ ಫೀಲ್ ಆಗ್ತಿದೆ ಯಾಕಂದ್ರೆ ಶಿರಾದಲ್ಲಿ ಗೊಂದಲ ಇದೆ ಅಂದ್ರೆ ಹಂಗ ನೋಡಿದ್ರೆ ಗುಬ್ಬಿ ಒಂದೇ ಕಾಂಗ್ರೆಸ್ ಮುನ್ನಡೆ ಕಾರಣಕ್ಕೆ ಅದು ಏನು ಅಂತಂದ್ರೆ ಕಾಂಗ್ರೆಸ್ ಅವರು ಇಡೀ ರಾಜ್ಯದಲ್ಲಿ ಮನೆ ಒಂದು ಮೂರ್ ಬಾಗ್ಲು ಒಂದು ಸಿದ್ದರಾಮಯ್ಯ ಕಾಂಗ್ರೆಸ್ ಒಂದು ಡಿ ಕೆ ಕಾಂಗ್ರೆಸ್ ಒಂದು ಖರ್ಗೆ ಒಂದು ಸೋನಿಯಾ ಗಾಂಧಿ ಕಾಂಗ್ರೆಸ್ ಹಿಂಗೇ ಒಟ್ಗೆ ಚುನಾವಣೆ ಮಾಡ್ಬೇಕಾದವ್ರು ಅವ್ರವ್ರ ಕಾಲ್ ಎಳ್ಕೊಂಡ್ ನಿಂತವ್ರೆ ನಾನ್ ಸಿಎಂ ನೀನ್ ಸಿಎಂ ಮಾಡ್ಕೊಂಡು ಬಟ್ ಒಟ್ಟಿಗೆ ಬಸ್ ಯಾತ್ರೆ ಎಲ್ಲ ಚೆನ್ನಾಗ್ ಮಾಡ್ತಾ ಇದ್ರು ಬಟ್ ಆದ್ರೂ ನೆಕ್ಸ್ಟ್ ಗೆದ್ದೋ ನನ್ ಪರ ಹೇಳ್ತಾನೆ ಯಾರ ಹೆಸರು ಹೇಳ್ತಾರೆ ಏನೋ ಭಯ ಅವ್ರಿಗೆ ಹಾಗಾಗಿ ನಮ್ ನಮ್ಮವ್ರು ಗೆಲ್ಸ್ಕೊಡ್ಮಾ ಟಿಕೆಟ್ ಕೊಡ್ಮಾ ಅಂತ ಓದಾಡ್ತಾವ್ರೆ ಅವ್ರಿಗೆ ಒಂದ್ ಸೃಷ್ಟಿ ಮಾಡ್ಕೊಂತಾರೆ ಟಿಕೆಟ್ ಮಾಡ್ಕೊತಾವ್ರೆ ಒಂದ್ ಸನೌನ್ಸ್ ಆದ್ರೆ ಬೆಲ್ಲ ಸ್ವಲ್ಪ ಸಣ್ಣ ಪುಟ್ಟ ಚೇಂಜಸ್ ಆಗ್ಬೋದು ಎಸ್ ಇರಿಸು ತುಮಕೂರು ಜಿಲ್ಲೆಯ ಹನ್ನೊಂದು ವಿಧಾನಸಭಾ ಕ್ಷೇತ್ರದ ಕರ್ನಾಟಕ ಟಿವಿಯ ಜನವರಿ ಮೆಗಾ ಟ್ರೆಂಡ್ ಬಿಜೆಪಿ ಮೂರರಲ್ಲಿ ಕಾಂಗ್ರೆಸ್ ಒಂದರಲ್ಲಿ ಜೆಡಿಎಸ್ ಡಿ ಎಸ್ ಏಳರಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡಿದೆ ತಗೊಬೇಕಾದ್ರೆ ಅನ್ನಿಸ್ತಾ ಇತ್ತು ಇದು ನಮಗೆ ಆರೋಗ್ಯಕ್ಕೆ ಯಾವ ತರದ್ದು ಅಡೆತಡೆ ಆಗಲ್ಲ ಅಂತ ಯಾಕಂದರೆ ಎಲ್ಲ ನ್ಯಾಚುರಲ್ ಐಟಮ್ಸ್ ಯೂಸ್ ಮಾಡಿರೋದ್ರಿಂದ ನಮಗೆ ಯಾವ ಕಾರಣಕ್ಕೂ ಆರೋಗ್ಯಕ್ಕೆ ತೊಂದರೆ ಆಗೋಲ್ಲ ಇದು ಹಾಗಾಗಿ ನನಗೆ ಕಾನ್ಫಿಡೆನ್ಸನ್ನು ಮಕ್ಳಿಗೂ ಇದ್ದೀನಿ ನಾನು ತೊಗೊತಾ ಇದ್ದೀನಿ ನಾಲ್ಕು ಜನ ಫ್ರೆಂಡ್ಸ್ಗೂ ಇದನ್ನು ರೆಕಮೆಂಡ್ ಮಾಡಿದ್ದೀನಿ